ಸಿದ್ದರಾಮಯ್ಯ, ಇನ್ನು 24x7 ಅಂದ್ರೆ 24/7 ಕುಡಿಯುವ ನೀರಿನ ಯೋಜನೆ ಇದು. 7 ದಿನನೂ ಕೂಡ 24 ಗಂಟೆನೂ ನೀರು ಸಿಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಭಿವೃದ್ಧಿಪಡಿಸಿರುವಂತಹ ಒಂದು ಯೋಜನೆ ಇದು. ಹಾಗೆ ಈ ಕುಡಿಯುವ ನೀರಿನ ಯೋಜನೆಗೆ ಚಾಲನೆ ನೀಡೋಕೆ ಸಿಎಂ ಇವತ್ತು ಗದಗ ನಗರಕ್ಕೆ ಆಗಮಿಸಿದ್ದು, ಚಾಲನೆ ಕೂಡ ಕೊಟ್ಟಿದ್ದಾರೆ. ಮುನ್ಸಿಪಲ್ ಕಾಲೇಜು ಮೈದಾನದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಸದ್ಯ ಸ್ವಾಗತ ಭಾಷಣವನ್ನ ಮಾಡ್ತಾ ಇದ್ದಾರೆ. ಜಲಾಗಾರ ಯೋಜನೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಉದ್ಘಾಟಿಸಿದಂತದನ್ನ ನೋಡಿದ್ವಿ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಅವರು ಮಾತನಾಡ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ರೆ ಕೇಳೋಣ. ಹೆಚ್ಚಿನ ಕನೆಕ್ಷನ್ ಸರ್ಕಾರದವರು ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಕುಡಿಯುವ ನೀರು ಗದಗಿನವರಿಗೆ ಕೊಡೋದಕ್ಕೆ ಏನು ಪ್ರಯತ್ನ ಮಾಡವೇ
ಸಾಧ್ಯವಾಗಿರ್ತಕ್ಕಂತ ಏನು ಪ್ರಯತ್ನ ಐತಿ ಆ ಎಲ್ಲಾ ಪ್ರಯತ್ನಗಳನ್ನ ಸರ್ಕಾರ ಮಾಡಿದ್ರೆ ನಗರಸಭೆಯ ಎಲ್ಲಾ ಸದಸ್ಯರು, ನಗರಸಭೆಯ ಆಯುಕ್ತರು, ನಮ್ಮ ಯುವ ನಗರಸಭಾ ಸದಸ್ಯರ ನೇತೃತ್ವದೊಳಗೆ ಎಲ್ಲಿ ಒಂದು ಕಡೆ ನೀರು ಕಡಿಮೆ ಆಗಿಲ್ಲದಂಗ ಕೇಳಿದ 15 ನಿಮಿಷದೊಳಗೆ ಟ್ಯಾಂಕರ್ ಅಲ್ಲಿ ತಲುಪುವ ಹಾಗೆ ಬಹಳ ಚಾಣಾಕ್ಷತನದಿಂದ, ಬಹಳ ಬುದ್ಧಿವಂತಿಕೆಯಿಂದ, ಬಹಳ ಗಂಭೀರವಾಗಿ ಜನರ ಬಗ್ಗೆ ಕಳಕಳಿಯಿಂದ ಕೆಲಸ ಮಾಡಿ ಇವತ್ತು ನಮ್ಮ ಬದುಕಿನಲ್ಲಿ ಎಷ್ಟೇ ಸಮಸ್ಯೆ ಇದ್ದರೂ ಸಹಿತ ಆ ಸಮಸ್ಯೆಯನ್ನ ತಹಬದಿಯೊಳಗೆ ಇರೋದಕ್ಕೆ ಸಾಧ್ಯ ಮಾಡಿಕೊಟ್ಟಿದೆ. ತುಂಗಭದ್ರಾಗಿ ನೀರು ಇಲ್ಲ, ಏನ್ರ ಮಾಡಿ ಗಲಾಟೆ ಮಾಡಿಸ್ಬೇಕು, ಏನ್ರ ಗಾಡಿ ಪ್ರತಿಭಟನೆ ಮಾಡಿಸ್ಬೇಕು, ಜನರನ್ನ ತಮ್ಮ ಕಡೆ ಎಳ್ಕೋಬೇಕು, ಚಳ್ಕೋಬೇಕು ಅಂತ ಹೇಳಿ ಎಲ್ಲೋ ಬೆಂಗಳೂರು ಡೆಲ್ಲಿಯಿಂದ ಇಮಾನ್ದೊಳಗ ನೂರಾರು ನಾಯಕರುಗಳು ಬಂದು ಗದಗಿಗೆ ತಮ್ಮ ಪಕ್ಷ ಸಂಘಟನೆ ಮಾಡಕ್ ಬೇಕಾಯಿತು ಅವ್ರಿಗೆ. ಅದಕ್ಕೆ ನಮ್ಮ ಗದಗಿನ ಕುಡಿಯೋ ನೀರನ್ನ ಮುಂದೆ ಮಾಡಿಕೊಂಡು ನೆಪ ಮಾಡಿಕೊಂಡು ಇಲ್ಲೇ ಅವ್ರು ಏನು ಪ್ರತಿಭಟನಾ ಕಾರ್ಯಕ್ರಮ ಮಾಡಿದ್ರು ಅದನ್ನು ನೀವು ನೋಡಿದ್ರಿ. ಯಡಿಯೂರಪ್ಪನವರು ಏನೇನೋ ಮಾತಾಡಿದ್ರು, ಪ್ರಹ್ಲಾದ್ ಜೋಶಿ ಅವರು ಎಂ ಪಿ ಅವರು ಏನೇನೋ ಮಾತಾಡಿದ್ರು, ಯಾರ್ಯಾರು ಏನೇನು ಮಾತಾಡಿದ್ರು ಅಂದ್ರೆ ನಮ್ಮ ನಿಮ್ಮ ಕಿವಿ ಕೇಳವು. ಅವರಿಗೆ ಉತ್ತರ ಏನು ಅಂದ್ರೆ ಗದಗಿನವರಿಗೆ 24/7 ನೀರು ಕೊಡೋದು, ನಮ್ದೇನು 2ನೇ ಹಂತದ ಯೋಜನೆ ಇದೆ ಅದನ್ನ ಲೋಕಾರ್ಪಣೆ ಮಾಡೋದು, ನಮ್ಮ ಕಾರ್ಯಕ್ರಮಗಳ ಮೂಲಕ ನಿಮ್ಮ ಲಘುವಾದ ಟೀಕೆಗಳಿಗೆ ನಾವು ಉತ್ತರ ಕೊಡ್ತೀವಿ. ಇವತ್ತೇನು ಜನ ಸೇರಿದ್ದಾರೆ, ಇದೇ ನಿಮಗೆ ಉತ್ತರ ಯಡಿಯೂರಪ್ಪನವರ? ಈ ಜನ ಕುಡಿಯೋ ನೀರಿಗೆ ಅಷ್ಟು ತೊಂದರೆ ಆಗಿದ್ರೆ ನಮ್ಮ ಮ್ಯಾಲೆ ಸಿಟ್ಟು ಎಬ್ಬಿಸ್ಬೇಕು ಅಂತ ಹೇಳಿದ್ರಲ್ಲ ನೀವು. ಏನ್ ನೀವು ಗದಗಿನವ್ರು ಮಕ್ಕೊಂಡ್ರಿ ಹೇಳ್ರಿ, ಗದಗಿನವ್ರು ಯಾಕೆ ಹಿಂಗೆ ಹೆದರ್ಕೊಂಡು ಕುಂತೀರೇನು? ಗದಗಿನವ್ರು ಯಾರಿಗೂ ಹೆದರುವವರಲ್ಲ ಯಡಿಯೂರಪ್ಪ. ಆದ್ರೆ ನೀವೇನಾದ್ರೂ ಆ ರೀತಿ ಭಾವಿಸಿಕೊಂಡು ಏನ್ ಬೆಂಕಿ ಹಚ್ಚೋರು ಬಂದ್ರೆ ಎಂದೂ ನಾವು ನಮ್ಮ ಗದಗನ್ನ ಬಿಟ್ಟುಕೊಟ್ಟವರಲ್ಲ ಅನ್ನೋದನ್ನ ಇವತ್ತು ತೋರಿಸ್ಕೊಟ್ರಿ. ಅದಕ್ಕಾಗಿ ನಾನು ನಿಮ್ಗೆ ನಮಸ್ಕಾರ ಮಾಡಿ ಕೃತಜ್ಞತೆಯನ್ನ ಹೇಳೋದಕ್ಕೆ ಬಯಸ್ತೇನೆ. ಬಂದ್ರೆ ಗದಗಿನ ನೀರಿನ ಸಮಸ್ಯೆ ಅದು ಇವತ್ತು ನಿನ್ನೆ ಅದಲ್ಲ. ನಾನು ಸಾಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ನೀರಿನ ವಿಚಾರ ಪ್ರಸ್ತಾಪ ಮಾಡೋ ಮುಂದೆ ಅವರು ನನ್ನ ಜೊತೆಗೆ ಧ್ವನಿ ಬಿಡಿಸಿದ್ರು, ಇಲ್ಲ ಬಹಳ ದಿವಸದಿಂದ ನಿಮ್ಮ ಗದಗಿ ನೀರಿನ ಸಮಸ್ಯೆ ಆಗಿತ್ತು. 1972 ನಮ್ಮೇನು ಬೋರ್ವೆಲ್ ಆದ್ರು ಸ್ವಲ್ಪ ನಮ್ಮ ಜೀವ ಹಿಡ್ಕೊಂತು. 1992 ಏನ್ ನಾವು ತುಂಗಭದ್ರಾದಿಂದ ನೀರು ತಗೊಂಡು ಬಂದ್ವಿ, ಅದು 5 ದಿವಸಕ್ಕಾರ ಸಿಕ್ಕಿರ್ಲಿ, 6 ದಿವಸಕ್ಕಾರ ಸಿಕ್ಕಿರ್ಲಿ, 10 ದಿವಸಕ್ಕಾರ ಸಿಕ್ಕಿರ್ಲಿ, ಸ್ವಲ್ಪ ನಾವು ಜೀವ ಹಿಡ್ಕೋಚು. ಸನ್ಮಾನ್ಯ ಡಿ ಆರ್ ಪಾಟೀಲ್ ಅವರು ಶಾಸಕರಾಗಿದ್ದಾಗ, ಮೋರೆ ಅವರು ಸಚಿವರಾಗಿದ್ದಾಗ, ಎಸ್ ಎಂ ಕೃಷ್ಣ ಅವರ ಆ ಒಂದು ಸರ್ಕಾರದೊಳಗೆ ಏಷ್ಯನ್ ಡೆವಲಪ್ಮೆಂಟ್ ನವರು, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ನವರು ಕೊಟ್ಟಿರ್ತಕ್ಕಂಥ ಆ ಹಣ ಸಹಾಯ ಅವತ್ತು ಒಂದು ದೊಡ್ಡ ನಿರ್ಣಯಕ್ಕೆ ಕಾರಣ ಆಯಿತು. ಇವತ್ತು ನಾವು ಏನಾದರೂ ಈ ಮೊನ್ನೆ 2-3 ತಿಂಗಳ ನೀರಿನ ಸಮಸ್ಯೆಯನ್ನು ನಿಭಾಯಿಸಿದ್ರೆ ಆ ಭೀಷ್ಮ ಕೆರೆಯೊಳಗೆ ಏನು ನಾವು ನೀರು ನಿಲ್ಲಿಸಿದೀವಲ್ಲ, ತುಂಗಭದ್ರಾ ನೀರಿನ ಸಿಂಗ್ತಾಲೂರಿನ ಆ ಪ್ರಾಜೆಕ್ಟ್ ಮುಖಾಂತರ ತಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಭೀಷ್ಮ ಕೆರೆಗೆ ನೀರು ತುಂಬಿಸುವ ಕೆಲಸ ಮಾಡಿಸಿ ಆ ನೀರು ಮೂಲಕ ಬೋರ್ವೆಲ್ ಏನು ಚಾರ್ಜ್ ಆಗಿದ್ವು ಅದು ನಮ್ಮನ್ನ ಬಹಳ ಕೈ ಹಿಡಿತು. ಇವತ್ತು ಆ ಎಲ್ಲ ಸಮಸ್ಯೆಗಳನ್ನ ನಾವು ದಾಟಿ 24/7 ನಿರಂತರ ನೀರು ಗಲಿಗೆ ಬರುವಂತ ಬಹುದೊಡ್ಡ ಪ್ರಯತ್ನ ನಾವು ಮಾಡಿದ್ದೇವೆ. 41,000 ಕನೆಕ್ಷನ್ ಆಗ್ಬಿಟ್ಟಿದೆ. ಅಧಿಕಾರಿಗಳು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟರು, ನನಗೆ ನಿನ್ನೆ ಎಲ್ಲ ವಿವರವಾಗಿ ವರದಿ ಕೊಟ್ಟಿದ್ದಾರೆ. ಸುಮಾರು 20,000 ಮನೆಗಳಿಗೆ ಕನೆಕ್ಷನ್ ಪೂರ್ಣ ಆಗಿದೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು 24/7 ಅವರು ಚಾಲನೆ ನೀಡಿದಾಗ ನಮ್ಮ ಗದಗಿನಲ್ಲಿ ಇವತ್ತಿನೇ 15,000 ಮನೆಗಳಿಗೆ 24 ತಾಸು ನಿರಂತರವಾಗಿ ನೀರು ಬರೋದು ಪ್ರಾರಂಭ ಆಗುತ್ತೆ. ಇದು ಗದಗಿನ ಚಿತ್ರ ಬದಲಾವಣೆ ಆಗೋದಕ್ಕೆ ಒಂದು ದೊಡ್ಡ ಶುಭ ಚಿಹ್ನೆ. ಇವತ್ತಿನಿಂದ ನಮ್ಮ ಗದಗು ಅದರ ಚಿತ್ರನ ಬೇರೆ. ಇಲ್ಲಿ ಉದ್ಯಮ ಮಾಡುವವರು ಊರಲ್ಲಿ ಬರ್ತಾರೆ, ಶಿಕ್ಷಣ ಸಂಸ್ಥೆಯವರು ಮಾಡುವವರು ಊರಲ್ಲಿ ಬರ್ತಾರೆ. ಯಡಿಯೂರಪ್ಪನವರು ಅವ್ರ ಜೊತೆ ಬಂದವರು ಕೇಳ್ತಾ ಇದ್ರು ಗದಗ್ಗೆ ಕನ್ಯಾ ಕೊಡೋದಿಲ್ಲ ಅಂತ ಹೇಳಿ.
ಗದಿ ಕನ್ಯಾ ಕೊಡೋದಿಲ್ಲ ಅಲ್ಲ, ಚೀನಾಗೆ ನಿಂತು ನಿಂತು ಕೊಟ್ಟು ಹೋಗುವಂಗ ಸನ್ನಿವೇಶ ಈಗೂ ಐತಿ, ಮತ್ತ ಅದನ್ನು ಹೆಚ್ಚಾಕೈತಿ. ನಾನು ಇಷ್ಟೇ ವಿರೋಧ ಪಕ್ಷಗಳಲ್ಲಿ ಅಪೇಕ್ಷೆ ಮಾಡು, ಯಾವುದರಲ್ಲಿ ರಾಜಕಾರಣ ಮಾಡಬೇಕು ರಾಜಕಾರಣ ಮಾಡ್ರಿ, ಕುಡಿಯೋ ನೀರಿನಲ್ಲಿ ರಾಜಕಾರಣ ಮಾಡಬೇಕು ಬರ್ತೀರ, ಬಡವರಿಗೆ ಗ್ಯಾಸ್ ಕೊಡೋದ್ರ ಎಲ್ಲಿ ಬೇಕಾದ್ರೆ ನೀವು 2 ಕೋಟಿ ಮಹಿಳೆಯರಿಗೆ ಗೌರವ ಸಂಜ ಕಾರ್ಯಕ್ರಮ, ನಮ್ಮ ಬಿದಿನಾಗೆ 100 ಕೋಟಿ ಕೇಂದ್ರ ಸರ್ಕಾರ ಪ್ರಚಾರ ಮಾಡುವಾಗ ಸಹಿತ ಸತ್ಯಕ್ಕೆ ಅಪಚಾರ ಮಾಡಬಾರ್ದು. ಆದರೆ ನಾವು ಕರ್ನಾಟಕದ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಘೋಷಣೆ ಮಾಡಿದರು 5 ಲಕ್ಷ ಬಡವರಿಗೆ ತಕ್ಷಣನ ನಾವು ಗ್ಯಾಸ್ಗಳನ್ನು ಕೊಡ್ತೀವಿ, ಒಲೆ ಕೊಡ್ತೀವಿ, ಸಿಲಿಂಡರ್ ಕೊಡ್ತೀವಿ, ಸಂಪರ್ಕ ವ್ಯವಸ್ಥೆಯನ್ನು ಕೊಡ್ತೀವಿ ಅಂತೇಳಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಹೊಗೆ ಮುಕ್ತ ಅಡಿಗೆ ಮನೆಯತ್ತ ಬಹುದೊಡ್ಡ ಹೆಜ್ಜೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವೆಲ್ಲ ಇಡ್ತಾ ಇದ್ದೀವಿ ಬಂಧುಗಳೇ. ಈ ಕಾರ್ಯಕ್ರಮ ಬಡವರಿಗೆ ಅನಾರೋಗ್ಯದಿಂದ ಬಹಳ ದೂರ ಕರ್ಕೊಂಡು ಬರ್ತೈತಿ, ಆರೋಗ್ಯವಂತರನ್ನಾಗಿ ಮಾಡ್ತೀವಿ. ನಾವು ನೀವು ಕೂಡ ನೋಡ್ತೀವಿ, ತಾಯಂದಿರು ಊದುಗಳನ್ನ ಇಟ್ಕೊಂಡು ಊದಿ ಊದಿ ಆ ಬಗೆಯೊಳಗೆ ಕಣ್ಣಾಗ ನೀರು ಬರ್ತಾ. ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಕೂಡ ಆಗಿರುವಂತಹ ಸದಸ್ಯರಿಗೆ, ಪಂಚಾಯತ್ ರಾಜ್ ಸಚಿವ ಎಚ್ ಕೆ ಪಾಟೀಲ್, ಇವತ್ತು ಸ್ವಲ್ಪ ಮುಜುಗರಕ್ಕೆ ಒಳಗಾದಂತಹ ಒಂದಷ್ಟು ಸನ್ನಿವೇಶಗಳು ಕೂಡ ಅಲ್ಲಿ ನಡೆದಿದೆ. ಯಾಕಂತ ಅಂದ್ರೆ, ಒಂದು ಕಡೆ ಜಲಾಗಾರ ಯೋಜನೆಗೆ ಚಾಲನೆ ಕೊಡುವಂತಹ ಸಂದರ್ಭದಲ್ಲಿ ಮತ್ತೊಂದು ಕಡೆ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನು ಕೂಡ ನಡೆಸಿದ್ದಾರೆ. ಸಿಎಂ ಕಾರ್ಯಕ್ರಮಕ್ಕೆ ಬರುವಂತಹ ಸಂದರ್ಭದಲ್ಲಿ ಕಪ್ಪು ಬಾವುಟವನ್ನ ಪ್ರದರ್ಶಿಸಿದಂತಹ ಘಟನೆ ಕೂಡ ನಡೆಯಿತು. ಈ ಕಾರಣಕ್ಕಾಗಿನೇ ಒಂದು ಸ್ವಲ್ಪ ಮುಜುಗರಕ್ಕೆ ಒಳಗಾದಂತಹ ಘಟನೆ ಕೂಡ ಆಯಿತು. ಹೀಗಾಗಿನೇ ಬಿಜೆಪಿ ಕುಡಿಯುವ ನೀರಿನ ವಿಚಾರವನ್ನು ಇಟ್ಕೊಂಡು ರಾಜಕೀಯ ಮಾಡ್ತಾ ಇದೆ. ಆದ್ರೆ ಗದಗಕ್ಕೆ 24 ಗಂಟೆ 7 ದಿನನು ಅಂದ್ರೆ 24/7 ನೀರು ಸಿಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವೇನೊಂದು ಯೋಜನೆಯನ್ನು ಹಾಕೊಂಡಿದ್ವಿ, ಅದಕ್ಕೆ ಕಟಿಬದ್ಧವಾಗಿ ಆ ಯೋಜನೆಯನ್ನು ಪೂರೈಸಿದೀವಿ. ಸುಮಾರು 46,000 ಕನೆಕ್ಷನ್ ಅನ್ನ ಕೊಡಬೇಕಿದೆ, 15,000 ಕನೆಕ್ಷನ್ ಈಗ ಆಲ್ರೆಡಿ ಕೊಟ್ಟಿದ್ದೀವಿ. ಇವತ್ತಿನಿಂದನೇ ನೀರು ಕೂಡ 24/7 ಬರೋದಕ್ಕೆ ಆರಂಭ ಆಗುತ್ತೆ. ಮುಖಾಂತರವಾಗಿ ನಾವು ರಾಜಕೀಯ ಮಾಡ್ತಾ ಇಲ್ಲ ಕುಡಿಯುವ ನೀರಿನ ವಿಚಾರವಾಗಿ ಅನ್ನುವಂಥದ್ದನ್ನ ಎಚ್ ಕೆ ಪಾಟೀಲ್